ಸ್ವರ್ಣ ವೀಕ್ಷಕರಿಗೆ ನಮಸ್ಕಾರ. ನಾನು ಭಾವನಾ ಬೆಳಗೆರೆ. ಮಂಡ್ಯ ನನಗೇನು ಹೊಸದಲ್ಲ, ಯಾಕಂದರೆ ಇದು ನಮ್ಮೂರು. ನನ್ನ ಗಂಡ ಮಂಡ್ಯದವನು, ಸೊ ಹಾಗಾಗಿ ನಮ್ಮೂರು, ನಾನು ನಿಮ್ಮ ಊರಿನ ಸೊಸೆ. ನಾನಾಗಾಗ ಮಂಡ್ಯಕ್ಕೆ ಬರ್ತಾ ಇರ್ತೀನಿ. ಈಗ ಇಲ್ಲಿ ಒಂದು ಕಾರ್ಯಕ್ರಮ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿರುವಂಥ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇಲ್ಲಿ ಪಾಲ್ಗೊಂಡು ಮಂಡ್ಯದ ಪ್ರೀತಿನ ಗಳಿಸ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಥ್ಯಾಂಕ್ ಯು. ಪತ್ರಿಕೆ ವಿಷಯಕ್ಕೆ ಬರೋದಾದರೆ, ಕಾಲಿಟ್ಟರೆ ಧೂಳು ಅಂತಾರಲ್ಲ, ಹಾಗೆ ಇಟ್ಟರೆ ಧೂಳು ಮಾಡಬೇಕು. ಸುಮ್ಮನೆ ಯಾವುದೋ ಕಾಂಜಿ ಪಿಂಜಿ ಕಳಪೆ ಪತ್ರಿಕೆ ಅಲ್ಲ ಹಾಯ್ ಬೆಂಗಳೂರು ಅನ್ನೋದು. ಅದು 28 ವರ್ಷ ನಿಮ್ಗಳ ಕೈಯಲ್ಲಿ ಬೆಳೆದಿದೆ. ಸೊ ನಾನು ಅದನ್ನು ನಮ್ಮ ತಂದೆಯ ಆಶೀರ್ವಾದದಿಂದ, ನಮ್ಮ ತಂದೆಯ ನೆರವಿನಿಂದ, ಅವರ ಸಲಹೆಯಿಂದ, ಅವರಲ್ಲಿ ಕಲ್ತಿರೋ ವಿದ್ಯೆಯಿಂದ ಖಂಡಿತ ಮುಂದುವರಿಸ್ತೀನಿ. ಆದರೆ ಕಳಪೆ ಪತ್ರಿಕೆ ಮಾಡಿದಾಳೆ ಅಂತ ಅನ್ನಿಸ್ಕೊಳ್ಳೋಕ್ಕೆ, ಅಥವಾ ರೋಲ್ ಕಾಲ್ ಪತ್ರಿಕೆ ಮಾಡ್ತಾ ಇದ್ದಾಳೆ ಅಂತ ಅನ್ನಿಸ್ಕೊಳ್ಳೋಕ್ಕೆ, ಅಥವಾ ಇವಳಿಗೆ ಬೇಕಿತ್ತ ಇದು ಅಂತ ಅನ್ನಿಸ್ಕೊಳ್ಳೋಕ್ಕೆ ನಾನು ಸತರಾಮ್ ರೆಡಿ ಇಲ್ಲ. ಮಾಡಿದ್ರೆ ನಾನು ಆಗಲೇ ಹೇಳಿದಾಗೆ ಸತ್ಯವೇನೋ ಅದನ್ನೇ ಹೇಳಬೇಕು. ನಮ್ಮ ತಂದೆ ಯಾವ ದಾರಿ ನನಗೆ ತೋರಿಸಿದಾರೋ, ನಮ್ಮ ತಂದೆ ಯಾವ ನಿಲುವನ್ನು ನನಗೆ ಕೊಟ್ಟು ಹೋಗಿದ್ದಾರೋ, ನಾನು ಅದೇ ನಿಲುವಿನಲ್ಲಿ ಪತ್ರಿಕೆ ಆರಂಭಿಸ್ತೀನಿ, ಶೀಘ್ರದಲ್ಲೇ ಆರಂಭಿಸ್ತೀನಿ. ಈಗಾಗಲೇ ಆನ್ಲೈನ್ ಬರ್ತಾ ಇದೆ, ಸೊ ಹಾಗಾಗಿ ಅದನ್ನು ಅತಿ ಶೀಘ್ರದಲ್ಲಿ ಪ್ರಿಂಟ್ಗೂ ತರ್ತೀನಿ. ಈಗ ಕಿಟಪ್ಪಂದು ಮೂವಿ ಪೈಪ್ಲೈನ್ಸ್ ಅಂದರೆ ಮೂವಿ ಲಿಸ್ಟ್ಗಳು ಜಾಸ್ತಿ ಆಗ್ತಾ ಇದೆ. ಅವನು ಬೇರೆ ಬೇರೆ ಥರದ ಕ್ಯಾರೆಕ್ಟರ್ಸ್ ಅಂದರೆ ಅವತಾರಗಳನ್ನು ಮಾಡ್ತಾ ಇದ್ದಾನೆ. ಗೌಳಿ ಅಂತ ಒಂದು ತುಂಬ ಸದ್ದು ಮಾಡ್ತಾ ಇದೆ, ಅದು ಶೀಘ್ರದಲ್ಲೇ ಅದು ರಿಲೀಸ್ ಆಗೋದ್ರಲ್ಲಿದೆ. ಒಂದು 10% ಅಷ್ಟು ಶೂಟಿಂಗ್ ಬಾಕಿ ಇದೆ. ನೆಕ್ಸ್ಟು ಇನ್ನೊಂದು ಮಾಫಿಯಾ ಇದರಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಅದರಲ್ಲೂ ಒಂದು ವಿಭಿನ್ನವಾದ ಪಾತ್ರ. ಸೊ ನನ್ನ ಪ್ರಕಾರ ಈಗ ನಾವಿಬ್ಬರು ಗಂಡ ಹೆಂಡತಿಯಾಗಿ, ಅಥವಾ ಅವನು ಅಷ್ಟು ಪ್ಯಾಷನೇಟ್ ಆಗಿ ಸಿನಿಮಾ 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 ಅಂತ ಕಾಯ್ತಾ ಕೂತವನಿಗೆ ಈಗ ಬ್ರೇಕ್ ಅಂತ ಒಂದು ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಅವನಿಗೆ ಒಳ್ಳೇದಾಗಲಿ ಅಂತ ನಾನು ತುಂಬ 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 ಕೇಳ್ಕೊಳ್ತೀನಿ. ಅವನು ಒಳ್ಳೇದಾದರೆ ನಮಗೂ ಒಳ್ಳೇದಾಗತ್ತೆ. ಅಪ್ಪನ ಖಾಲಿತನ ಅನ್ನೋದು ಆ್ಯಕ್ಚುಲಿ ಅಪ್ಪ ಖಾಲಿ ಅಂತ ಬಿಟ್ಕೊಡ್ಲೇ ಇಲ್ಲ, ಖಾಲಿ ಖಾಲಿ ಯಾವತ್ತೂ ಮಾಡಲಿಲ್ಲ. ಅವರ ಬರಹಗಳಿದ್ದಾವೆ. ನಾನಿವಾಗ ಅವರು 28 ವರ್ಷ ಕೂತ್ಕೋತಾ ಇದ್ದಿದ್ದ ಚೇಂಬರ್ ಒಳಗಡೆ ಅವರ ಕುರ್ಚಿ ಮೇಲೆ ನಾನು ಯಾರು ಕೂತಿರಲಿಲ್ಲ, ನಾನು ಕೂತಿದ್ದೀನಿ. ನಾನು ಕೂತ್ರೆ ಅವ್ರ ತೊಡೆ ಮೇಲೆ ಕೂತ್ಕೊಂಡಂಗಿದೆ, ಒಂದು ಪಾಸಿಟಿವ್ ವೈಬ್ರೇಷನ್. ಸೊ ಅಪ್ಪನ ಜೊತೆ ಯಾವಾಗಲೂ ಇದ್ದಾರೆ, ಹಾಡುಗಳಲ್ಲಿದ್ದಾರೆ, ಬರಹಗಳಲ್ಲಿದ್ದಾರೆ, ನನ್ನ ಅವರ ನಡುವೆ ಮಾತು ಮೆಸೇಜಸ್ಸು ಅದರಲ್ಲಿದ್ದಾರೆ. ಸೊ ಹಾಗಾಗಿ ಅಪ್ಪ ಇಲ್ಲ ಅಂತ ನಾನು ಇನ್ನೂ ನಂಬಲಿಕ್ಕೆ ರೆಡಿ ಇಲ್ಲ, ಅಥವಾ ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಯಾಕಂದರೆ ಅದು ಸುಳ್ಳು, ಅದು ನನ್ನ ಜೊತೆನೇ ಇದ್ದಾರೆ, ಅವರು ನನಗೆ ಹರಿಸ್ತಾ ಇದ್ದಾರೆ, ನನಗೆ ದಾರಿ ತೋರಿಸ್ತಾ ಇದ್ದಾರೆ. ಥ್ಯಾಂಕ್ ಯು. ಇದು ಬಾಂಧವ್ಯಗಳ ಬೆಸುಗೆ.